ಖ್ಯಾತ ಶಾಸ್ತ್ರೀಯ ಗಾಯಕ ಮಂಗಲಂಪಲ್ಲಿ ಬಾಲಮುರಳಿ ಕೃಷ್ಣ ವಿಧಿವಶರಾಗಿದ್ದಾರೆ. ಚೆನ್ನೈನ ನಿವಾಸದಲ್ಲಿ ಹಿರಿಯ ಗಾಯಕ ಬಾಲಮುರಳಿ ಕೃಷ್ಣ ನಿಧನ ಹೊಂದಿದ್ದಾರೆ. ಅನಾರೋಗ್ಯದಿಂದ ಬಳಲುತ್ತಿದ್ದ 86 ವರ್ಷದ ಹಿರಿಯ ಗಾಯಕ ಇಂದು ವಿಧಿವಶರಾಗಿದ್ದಾರೆ. ಪದ್ಮಶ್ರೀ ಪದ್ಮವಿಭೂಷಣ ಪ್ರಶಸ್ತಿ ಪುರಸ್ಕೃತ ಮೇರು ಗಾಯಕ ಬಾಲಮುರಳಿ ಕೃಷ್ಣರಾಗಿದ್ದರು. ಕನ್ನಡದ ಸಂಧ್ಯಾರಾಗ ಹಂಸಗೀತೆ ಸಿನಿಮಾದಲ್ಲಿ ಕೂಡ ಅವರು ತಮ್ಮ ಕೊರಳಚ್ಚನ್ನು ಮೂಡಿಸಿದರು. ಜುಲೈ 6, 1930 ಬಾಲಮುರಳಿ ಕೃಷ್ಣ ಜನಿಸಿದರು. ಬಹುಭಾಷಾ ಗಾಯಕರಾಗಿದ್ದಂತಹ ಬಾಲಮುರಳಿ ಕೃಷ್ಣ 25,000 ಕ್ಕೂ ಹೆಚ್ಚು ಹಾಡುಗಳನ್ನು ಹಾಡಿದಂತಹ ಸಂಗೀತ ದಿಗ್ಗಜ. ಕನ್ನಡ, ಸಂಸ್ಕೃತ, ಮಲಯಾಳಂ, ತೆಲುಗು, ತಮಿಳು, ಬಂಗಾಳಿ, ಹಿಂದಿ ಸೇರಿದಂತೆ ವಿವಿಧ ಭಾಷೆಗಳಲ್ಲಿ ಅವರು ತಮ್ಮ ಗಾನ ಸೂಧೆಯನ್ನು ಹರಿಸಿದರು. ಆಂಧ್ರದ ಪೂರ್ವ ಗೋದಾವರಿ ಜಿಲ್ಲೆಯಲ್ಲಿ ಅವರು ಜನಿಸಿದ್ದು. ಬಹುಭಾಷಾ ಗಾಯಕರಾಗಿದ್ದಂತಹ ಬಾಲಮುರಳಿ ಕೃಷ್ಣ ಶಾಸ್ತ್ರೀಯ ಸಂಗೀತದಲ್ಲಿ ತಮ್ಮದೇ ಛಾಪನ್ನು ಮೂಡಿಸಿದಂತಹ ವಿಶೇಷ ಗಾಯಕರಾಗಿದ್ದರು. ತಂದೆ ತಾಯಿ ಇಟ್ಟಂಥ ಹೆಸರು ಬಾಲಮುರಳಿ ಕೃಷ್ಣ ಆಗಿದ್ದರೂ ಕೂಡ ತದನಂತರ ಅವರು ಬಾಲಮುರಳಿ ಕೃಷ್ಣ ಅನ್ನುವಂಥ ಹೆಸರಿನಲ್ಲಿ ಖ್ಯಾತಿಯನ್ನು ಪಡೆದಿದ್ದರು. ವಿವಿಧ ಭಾಷೆಯ 400 ಚಲನಚಿತ್ರಗಳಿಗೆ ಹಿನ್ನೆಲೆ ಸಂಗೀತವನ್ನು ಕೂಡ ಅವರು ನೀಡಿದರು.